ಬೆಂಡ್ಲಾರ ಸಲುವಾಗಿ ಸಾಕಾಗೈತವ ಯವ್ವ ಆತಗ ಏನ ಮನಿ ಬಕ್ಕಲಾಗ ಒಂದ್ ಸಾಮಾನ್ ಇಡಂಗಿಲ್ಲ ಏನಿಲ್ಲ ಅದು ಹೋಗ್ಲಿ ಆಕಳ ಸಗಣಿನೂ ಬೀಳ್ತಿದ್ದಂಗ ತಗೊಂಡ್ ಹೋಗ್ತಾರ ಅಂದ್ರ ಊರ್ ಬಿಡಾಡ್ಯಾರ ಏನ್ ಸಗಣಿ ಕಂಡವ ಇಲ್ಲ ಎಂದರ ನಾವೇನ್ ಮನೆ ಮಾಡನಿಲ್ಲ ಹಂಗಾರ ಆಕಳ ದನ ಕರ ಸಾಕಿ ಸಾಕಾಗೈತಿ ಇವ್ರ ಸಲುವಾಗಿ ಅರೆ ಕ್ಯಾಶ್ ಅಂತಂದು ಅಕ್ಕ ಏನು ಆಯ್ತು ಅರೆ ಸಗಣಿದ ಸಲುವಾಗಿ ನೀವು ಯಾಕೆ ಹಿಂಗೆ ಚೀರ್ತಾ ಇದೀರಿ ಮತ್ತೇನ್ ಬಿಡ್ಲೆ ಪಾಟಿ ಈಗರ ಸಗಣಿ ನೋಡ ಒಂದು ಬುಟ್ಟಿ ತುಂಬಿಟ್ಟನಿ ಯಾ ಬಿಡಾಡಿ ತಗೊಂಡೋದ್ಲ ಏನ ಅಲ್ಲ ಓಟು ಬಳ ಸಗಣಿ ತುಂಬಿ ಬುಟ್ಟಿ ಇಟ್ಟ ಒಂದೀಟ್ ಕೈಕಾಲ್ ಮಾರಿ ಎಲ್ಲ ತೊಳ್ಕೊಂಡ್ ಬರಂತಡಿ ನನ್ ಸೊಸಿಗೆ ಹೇಳಿದ್ರು ಹೊಸ ಕುಳು ಬಡಿತಾಳ ಅಂತ ಹೇಳಿ ಹೇಳಕ್ ಹೋಗೇನ್ ನೋಡ ತೊಳ್ಕೊಂಡು ಬರೋದ್ರೊಳಗ ಆಗ್ಲೇ ಸಗಣಿ ಬುಟ್ಟಿ ಇಲ್ಲ ಅಗ್ಗ ಸಗಣಿ ಸಮೇತ ಬುಟ್ಟಿ ಸಮೇತ ಹೊತ್ಕೊಂಡೋಗ್ಯಾರ ಊರ್ ಬಿಡಾಡ್ಯಾರ ಅಂತ ಯಾವ್ಯಾಕ್ ತಗೊಂಡೋಗ್ಯಾಳ ನನ್ನ ಕೈಗೆ ಸಿಗಬೇಕು ಚಪ್ ಚಪ್ಪಲ್ಲೇ ಹೊಡ್ತೀನಿ ಮತ್ತೆ ಹಂಗ ಅಲ್ಲ ಯಾವ್ಯಾಕ್ ತಗೊಂಡಿದ್ರಿ ಬೆಂಡ್ಲಾರ ಓಯವ್ವ ನಮ್ಮೂರಾಗರ ಏನು ಕಬ್ರಿಗೆಟ್ ನಿಂತಾವ ಯವ್ವ ಹೆಂಗಸೂರ್ ಅತ್ತಾಗ ಏನ್ ಬರಿಗೆಟ್ ನಿಂತಿದ್ದಾವ ಅಂತ ಆಕಳ ಸಗಣಿನೂ ಬಗ್ಗೆ ಆಗೈತಲ್ಲ ಇವಕ್ಕ ನನಗ್ ಸಾಕಾತವ ಯವ್ವ ಅತ್ತಾಗ ಹಿಂಗಾದ್ರೆ ಹೆಂಗ ಅಂತ ನಾನು ಅತ್ತಾಗ ಕಟ್ಟಿಗೆ ತರ ತಗಾಕತ್ತಲ್ಲ ಅದಕ್ಕೆ ಸಗಣಿ ತಗೊಂಡೋಗಿ ಏನ್ ಮಾಡ್ಬಿಡ್ತಾರ ಕುಳು ಬಡ್ಬಿಡ್ತಾರ ಅವ್ರಿಗೆ ಅನುಕೂಲ ಆಕತಿ ನಮಗ ನೀರ್ ಕಾಸ್ಕೊಳಕ ಇಲ್ಲೇ ರಾತ್ರಿ ದನಕ್ಕ ಕರಕ್ಕ ಸೊಳ್ಳೆ ಕಡಿತಾವ ಈ ಪರಿ ಅದಕ್ಕೆ ಒಟ್ಟಂಗಾರ ಎಮ್ಮಿಗೆ ಅದು ತೊಂದರೆ ಆಗದ್ ಬೇಡ ಅಂತೇಳಿ ರಾತ್ರಿ ಒಟ್ಟು ಕಿಚ್ ಮಾಡಿ ಇಟ್ಟಿರ್ತೇವಿ ಇಲ್ಲಿ ಹೊಗೆ ಆಡಕತ್ರ ಸೊಳ್ಳೆ ಕಡಿದಿಲ್ಲ ಅಂತೇಳಿ ಅದಕ್ಕೆಲ್ಲ ನಮಗ್ ಬೇಡನ ಕಟ್ಟಿಗೆ ರೊಟ್ಟಿ ಮಾಡಕ್ ಬೇಕು ರೊಟ್ಟಿ ಗ್ಯಾಸಿನ ಮ್ಯಾಗ ಮಾಡಿದ್ರೆ ಗ್ಯಾಸ್ ಇಡಕತ್ತೆ ಎಲ್ಲಾರ ತಿಂಗಳದಾಗ 2 ಗ್ಯಾಸ್ ಖಾಲಿ ಆಗಿದಾವ ಹಿಂದಾಗಡೆ ಹಂಗಾಗಿ ನಾವು ಅದ್ರ ಮ್ಯಾಗ ಮಾಡುದಿಲ್ವಾ ಏನಿದ್ದು ಒಲಿ ಮ್ಯಾಗ ಮಾಡ್ತೀವಿ ಏನಾತ ಶಾಂತಕ್ಕ ಬಾಯ್ ಮಾಡಕತ್ತಿಯಲ್ಲ ಹೊಲಕ್ ಹೋಗ್ಬೇಕು ಇನ್ನು ಇಲ್ಲೇ ನಿಂತಿಯಲ್ಲ ಅಯ್ಯೋ ಹೊಲಕ್ ಬರ್ತಾನೆ ಯವ್ವ ಆದ್ರ ಇಲ್ಲೋಡ ಸಗಣಿ ತಗೊಂಡೋಗ್ಯಾವ ಯಾವ ಕೈ ಸೇರ್ಲಿ ಕೈ ಕರಿನಾಗ್ರ ಕಡಿಲಿ ಅವ್ನ ರಾವ್ ಬಂದ್ ರಪ್ ಅಂತ ಕೆಡ್ಕೊಂಡು ಹೋಗ್ಲಿ ಹೆಣ ಎತ್ಲಿ ಅವ್ರದ್ದು ಸುಡಗಾಡದ ಸುಣ್ಣ ಸರಿ ಬರ್ಲಿ ನನ್ನ ಕಡೆ ಈ ನಮ್ನಿ ಶಾಪ ಹಾಕಿಸ್ಕೋತಾವಲ್ಲ 3 ದಿನದಾಗ ಶಟಕ್ ಹೋಗ್ಬೇಕವು ಅಯ್ಯೋ ಸಗಣಿ ಹೊತ್ಕೊಂಡೋಗ್ಯಾರನ ಹಾಕ್ಲಿ ಬಿಡ ಹೋಲತ್ತಾಗ ಏನ್ ಮಾಡಕತ್ತಿ ಎತ್ಕೊಂಡು ಹೋದ್ರ ಹೋಗ್ಲಿ ಯಾರು ತವ್ರ ಮಾಡ್ಕೊಲಿ ನಡಿ ಶಾಂತಕ್ಕ ಹೊತ್ತಕತ್ತಿ ಹಿಂಗ ಮಾತಾಡ್ಕೊಂಡು ನಿಂತ್ರ ಪಾರ ಕಾಲಿ ಮುಂದ್ ಹೋಗಿ ಆತು ನಡೆಯವ ನಮ್ಮ ಹೊಲ್ದಾಗು ಏನು ಕೆಲಸ ಇಲ್ಲ ಹಿಂಗೆ ಹೋದ್ರೆ ಕೈಗೆ ಒಂದು 300 400 ಹಿಂಗೆ ರೊಕ್ಕ ಕೈಗಾರ ಹತ್ತಾಗ ನಡಿ ರೊಟ್ಟಿ ಮಾಡಿದ್ಲ ನನ್ನ ಸಸಿ ಬುತ್ತಿ ಕಟ್ಟಾಳ ಏನೋ ನೋಡ್ತಾನೆ ತಡಿವ ಪಟ್ನ ಬಾ ನಂದು ರೊಟ್ಟಿ ಗಂಟು ನನ್ನ ಗಂಡಿಗೆ ಹೇಳಿದ್ದೆ ಅಲ್ಲೇ ಹೋಗಿ ಹೊತ್ಕೊಂಡು ತಾಸಕತಿ ಒಟ್ಟಲ್ಲೇ ಅವ್ರ ಹೊಲ್ದಾಗ ಅಲ್ಲೇ ಪಾರಕ್ಕಿರ್ತಾಳ ಅಲ್ಲಿ ಇಟ್ಬಿಡು ಅಂತ ಹೇಳಿದ್ದೆ ಹಂಗಾಗಿ ಮುಂದೆ ಇಟ್ಟಾರ ಚಲೋ ಬಿಡವ ನಿಂದು ಶಾಂತಂದೋಕ ನಮ್ದು ಹೊಲಕ್ಕೆ ಹೋಗ್ತಾ ಇದೀವಿ ಅರೇ ರತ್ನಕಾರ್ದು ಹೊಲಕ್ಕೆ ಬರ್ತಾ ಇದ್ದೀರಿ ಯಾರು ಆಕಿ ರತ್ನಿ ಹೊಲಕ್ಕ ಎಲ್ಲವ ಅಲ್ಲಿ ಹೊಂಟಿಲ್ಲ ಅದ ಬಿಡಾಡೆ ಎಂದಲ್ಗೈಲೆ ಕಾಯಿ ಹೊಡೆಯೋದಲ್ಲ ಹಡಿಬಿಟ್ಟಿ ಅದಕ್ಕೆ ಆಕಿ ಹೊಲಕ್ಕೆ ಹೋಗೋದಿಲ್ಲ ಅದು ಯಾರ ಕಡೆ ಕರ್ಸ್ಕೊಂಡು ಮಾಡಿಸ್ಕೊತಾಳ ಅಂತೇಳಿ ನಾನು ಕೈಯೇ ಬಿಟ್ಟೇನೆ ನಾನು ಹೋಗೋದ ಪಾರಕ್ಕನ ಹೊಲಕ್ಕೆ ಅಷ್ಟೇ ಮತ್ತೆ ಬಿಟ್ರೆ ಇವ್ರು ಭೀಮಣ್ಣವ್ರ ಹೊಲಕ್ಕೊಂದು ಹೋಗಿರ್ತೇನೆ ಮತ್ತೆ ಯಾರ ಕರೆದ್ರೆ ಹಂಗೇನ್ರಿ ಅಚಾನಕ್ ಹೋಗಬೇಕಾದ ಪರಿಸ್ಥಿತಿ ಬಂದ್ರೆ ಹೋಗಿರ್ತೇನೆ ಅಷ್ಟೇ ಎಲ್ಲಾರ ಹೊಲಕ್ಕೂ ಹೋಗೋದಿಲ್ವ ಮಾಡು ಅಷ್ಟು ಮಾಡಿ ಆತ ದುಡಿ ಅಷ್ಟು ದುಡ್ದಾತ ಇನ್ನೇನು ನನ್ನ ಮಗ ದುಡಿತಾನೆ ಬೇಕಾದಂಗ ಕುಂತ್ ತಿಂತಾನೆ ಆರಾಮಾಗಿ ನಡಿಲೆ ನಡಿ ಗಿರ್ಜಿ ರೇ ನಮ್ದು ರತ್ನಕಾರ್ದು ಹೊಲಕ್ಕೆ ಹೋಗ್ತಾ ಇದ್ದೀವಿ ಪಾತಿ ಹೆಂಗಿದ್ರು ಪಾರಕ್ಕ ಇನ್ನೊಂದು ಆಳಿದ್ರ ಕರ್ಕೊಂಬ ಅಂದಿದ್ಲ ನೀನು ರತ್ನಕಾರ ಹೊಲಕ್ಕೆ ಹೋಗ್ಬೇಡ ಸುಮ್ಮನೆ ನಡಿ ಇಲ್ಲೇ ಪಾರಕ್ಕರ ಹೊಲಕ್ಕೆ ಹೋಗೋನು ಆಕೆ ಆದ್ರ ಚಾ ಕೊಡ್ತಾಳ ಚುಮ್ಮರಿ ಕೊಡ್ತಾಳ ಸಂಜೆ ಮುಂದೆ ಆಗತ್ಲೆ ಆಮ್ಯಾಗ ಚಾ ಕೊಡ್ತಾಳ ಈಗ ಮಧ್ಯಾಹ್ನದಾಗ ಶೇಂಗಾಪಂಗ ಹುರ್ಕೊಂಬಂದಿರ್ತಾಳ ಮಧ್ಯಾಹ್ನದಾಗ ಒಂದು ಹುರುಪ್ ಚಾ ಆಕತಿ ಬೆಳಗ್ಗೆ ಒಂದು ಹುರುಪ್ ಈಗ ಹೋಗತ್ಲೆ ಚಾ ಕೊಡ್ತಾಳ ಇವ ಚಲೋನೇ ಇವ ಆಮ್ಯಾಗ ಹೊಲ್ದಾಗ ಇವತ್ತು ಇದು ಏನದು ಗೋಧಿ ಕೀಳಾಕ ಹೊಂಟಿರೋದು ಇದು ಗೋಧಿ ಅಂತ ನಾನು ನೋಡು ಏನೇವ ಅದು ಬಾಯ ಬರೋದು ಗೋಧಿ ಇವ್ರದಲ್ಲ ಅದು ರತ್ನಕಾರ್ದದು ಹೌದು ಪಾರಕ್ಕ ಇವತ್ತು ಹತ್ತಿ ಬಿಡ್ಸಕ್ಕೆ ನೀ ಏನ ಅಂದ್ಲಲ್ಲ ಶಾಂತಕ್ಕ ಸುದ್ದಾತ್ ಬಿಡು ಬಾಳೆ ಹೊಲ್ದಾಗ ಏನ್ ಹಾಕ್ಯಾರ ಅಂತ ಗೊತ್ತಿಲ್ದನ ಹೊಂಟಿ ಅಲ್ಲೇ ಬದ್ನಿಕಾಯ ಬೆಂಡ್ಲಿ ಅಯ್ಯಯ್ಯ ಮುಳಗಾಯನ ಹೊಗ್ಗ ಚಲೋ ಆತು ಪಲ್ಯ ಕೋಸ್ ಮುಳಗಾಯ ಇಸ್ಕೊಂಡಂಗಕತಿ ಹೌದಿಲ್ಲ ನಡಿ ಕರಿಂಡಿನೂ ಹಾಕಕ್ ಬರ್ತೈತಿ ಎಲ್ಲದಕ್ಕೂ ಬಲ್ತಿದ್ದು ನೋಡಿದ್ರೆ ಇದ್ವಂದ್ರ ಪಾತಿ ಅಲ್ಲೇ ಬಾ ನಾವು ಅಲ್ಲೇ ಇರ್ತೇವಿ ಮಾತಾಡ್ಕೊಂತ ಕೆಲಸ ಮಾಡಕತ್ತಿ ಅಲ್ಲಿ ಹೋಗಿ ಮಾಡ್ತೀಯ ಖಾಲಿ ಪೀಲಿ ಅರೆ ಹಂಗಾದ್ರೆ ನಿಮ್ದೇ ಹೊಲಕ್ಕೆ ಬರ್ತೀನಿ ನಡೀರಿ ಅಯ್ಯೋ ಶಾಂತಕ ಲಘು ಲಘು ಬರೇವಾ ಹೊತ್ತಾತು ಪಾರಕ್ಕೆಲ್ಲಿ ಹಾದಿ ಕಾಯ್ತಿರ್ತಾಳ ಏನ ಸಿಟ್ಟಿಗೆ ದಿಂದಾಗಡೆ ಏನಾರ ಅಂದಿಗಿಂದಾಳು ಅಯ್ಯೋ ಲಘು ಲಘು ಅಂದ್ರೆ ಹೆಂಗ ಇವ ನನ್ನ ಕಾಸು ಆಗ್ಬೇಕಲ್ಲ ಈ ಗಿರ್ಜಿಯಿಂದನ ತಡ ಆಗಿದ್ದ ಈಕಿ ಗಂಡನ ಕೈ ರೊಟ್ಟಿ ಗಂಟು ಕಟ್ ಕಳ್ಸೇನೆ ಅಂದ್ಲ ನೋಡಿದ್ರೆ ಗಂಡು ಒಯ್ದೇ ಇಲ್ಲ ಮತ್ ಮನೆಗೂ ಮತ್ತಂದ್ಲ ಯವ್ವ ಶಾಂತಕ್ಕ ಬೇಸದಿ ಹೇಳಿ ನೀನು ಅಬ್ಬಾ ಜಗಳ ಮಾಡ್ಕೊತ ನಿಂತಿದ್ದಿ ಬಾಗಲಾಗ ನಾನ ಶಾಂತಕ ಹೊತ್ತಾತ ಬಾ ಅಂದಕಿ ಅರೇ ಪ್ರೇಮಂದು ಅಕ್ಕ ನಿಮ್ದು ಮನೆಯಲ್ಲಿ ನಿನ್ನೆ ಏನೋ ಜಗಳಾಗೆ ಆಗ್ತಾ ಇತ್ತು ಅಯ್ಯೋ ಬಾ ನನ್ನ ಗಂಡಂದು ಇದ್ದಿದ್ದ ಬಾರೇ ಇವ ರಾಡಿ ಕುಡ್ದು ಬಂತಂದ್ರೆ ಮೂಳ ಗುದ್ದಾಡ್ಕೊಂತ ನಿಂತು ಬಿಡ್ತೈತದ್ರ ಹೆಜ್ಜಡಗ್ಲಿ ಹಂಗ್ಯಾಕ್ ಮಾಡ್ತಾನೆ ಇವ ಹೊಡೆದ್ ನನ್ಲೇ ಗಂಡ ಹೂನಯ್ಯವ ಅದ್ರ ಮಸಡ್ಯಾಗ ಮದ್ದರಿಗೆ ಹೊಡಿತಾಯವ ನನ್ನ ಏನ್ ಮಾಡ್ತಿ ಹೇಳ ಹೊಡ್ಸ್ಕೊಂಡ್ ಮತ್ತೆ ನಾವು ಹಿಂಗೆ ಬೆಳಿಗ್ಗೆ ಕೆಲ್ಸಕ್ಕೆ ಬರ್ಬೇಕು ನಡ ಮುರಿದಿದ್ರು ಸುಮ್ಮನೆ ಬರ್ಬೇಕು ನಡ ನೆಟ್ಗಿದ್ರು ಬರ್ಬೇಕು ನಮ್ಮ ಬಾಳೆ ಹಿಂಗೈತಿ ಅಲ್ಲ ಶಾಂತಕ್ಕ ಏನಾರ ಒಂದ್ ಈಟ್ ಅನ್ನತ್ಲೆ ಈಕೆ ನಮಗ್ ಬಾಯ್ ಮಾಡ್ತಾಳ ಗಂಡಗೂ ಬಾಯ್ ಮಾಡಿ ಹೆದರ್ಸ್ಬೇಕು ಅಲ್ಲ ನನ್ನ ಗಂಡ ಕುಡ್ದು ಬಂದಾಗ ಏನಾರ ನೀ ಅಂದ್ರೆ ನಿಮ್ಮ ಅಪ್ಪ ಅಂತಾನಿ ಯಾಕಂದ್ರೆ ಯಾಕ ಅಂತ ಕೇಳ್ತಾನೆ ಹೊಳ್ಳಿ ಹಂಗಾಗಿ ನಾನು ಹೊಡಿದು ಪಡಿದು ಮಾಡೋದಿಲ್ಲವ ಇಲ್ಲಾಂದ್ರೆ ಇವ ಗಂಡಸುರ ಇವಕ್ಕ ಮುಕ್ಕಳಾಗ ಹುಳ ಕಡಿತಿರ್ತಾವ ಕುಡ್ದು ಬಂದ್ರ ಎಲ್ಲೇ ಒಬ್ರು ಸುಮ್ಮನೆ ಮಕ್ಕೊಳ್ಳೋದು ಸುಮ್ಮನಿರೋದು ತಮ್ಮ ಪಾಡಿ ತಾವ್ ಇರ್ತಾರ ಇನ್ ಕೆಲವರು ಕುಡಿದ್ರ
ತಲಿ ಚಿಟ್ಟ ಅನ್ನೋಷ್ಟು ಮಾತಾಡ್ತಾರ. ಇನ್ ಕೆಲವರು ಕುಡಿದ್ರ ಹುಚ್ಚುತ್ರಂಗ್ ನಗುದು, ಮಸ್ಕಿರಿ ಮಾಡೋದು, ಹೆಚ್ಚಿಗೆ ಪ್ರೀತಿ ಮಾಡೋದು, ಹೆಂಡತಿಗೆ ಇಲ್ಲ ಬಾರದಷ್ಟು ಉಮ್ಮ ಕೊಟ್ಟ ಅಯ್ಯೋ ನನ್ನ ಬಂಗಾರ ನನ್ನ ಕಳಲು ಅನ್ನೋದು. ನನ್ನ ಗಂಡ ಮೊದಲು ಓಡಾಡ್ತಿದ್ದ. ಹಿಡಿತಿದ್ದಾಗ ಶಾಂತಕ್ಕ ಒಂದು ಈಟ್ ಕುಡ್ದು ಬಂತಿಲ್ಲ, ಯವ್ವ ನನ್ನ ಚಿನ್ನ ರನ್ನ ಮುದ್ದು ಬಂಗಾರ ಅಂತೇಳಿ ನಾನು ಸೆರಗ್ ಹಿಡ್ಕೊಂಡು ಹಿಂದೆ ಮುಂದೆ ಅಡ್ಯಾಡ ಕತ್ತಿ ಬಿಡ್ತೈತಿ ವಾತಾಗ. ಹೌದಾ? ನನ್ನ ಗಂಡ ಕುಡ್ದು ಬಂತಂದ್ರೆ ನವರಸಗಳು ಮೈ ಒಳಗೆ ಮೈಗೂಡಿ ಬಿಡ್ತಾವ. ಅಲ್ಲ ಪ್ರೇಮಿ, ನಿನ್ ಗಂಡ ಹೊಡ್ಯಾಕ್ ಬಂದ್ರ ಬಾಯ್ ಮಾಡಿ ಹೆದರ್ಸ್ನಿ ಅವನ್ನ. ಇಲ್ಲಡ ಹೊಡೆದ್ ಗಿಡದ್ರ ಕಂಪ್ಲೇಂಟ ಕೊಡ್ತೇನೆ ಅಂತ ಹೇಳ. ಅಯ್ಯೋ ಗಿರ್ಜಿ, ನಿನ್ ಮಾತು ಕೇಳಿ ಏನಾರ ಮಾತಾಡಿದ್ನಿ ಅಂದ್ರ ಇನ್ನು 4 ಬಡ್ದು ಜಾಸ್ತಿ ಬೀಳ್ತಾವ ನನಗೆ. ಎದಕ್ ಬೇಕಾಗೈತಿ ವಾ ಅದಕ್ಕೆ ಬಾಯ್ ಮಾಡಿ ಮುಳುದ ಕೈಯಾಗ ಹೊಡ್ಸ್ಕೊಳದತ್ತಾಗ. ಸುಮ್ಮನೆ ಹೂ ಅನ್ಕೊಳ್ಳಾರ ಸುಮ್ಮನಿದ್ನಿ ಅಂದ್ರೆ ತಾನ ಒದರಾಡಿ ಸುಮ್ಮನೆ ಹೊಕ್ಕತ್ತಾಗ. ಅದಕ್ಕೆ ನಾನು ರಾತ್ರಿ ಕುಡ್ದು ಬಂದ ಕಿಚೆದಾಗಿನ ರೊಕ್ಕ ಕತ್ ಬಿಡ್ತೇನೆ. ಬೆಳಗ್ಗೆ ಎದ್ದು ರೊಕ್ಕ ಅಂತಾನೆ ನನಗೇನು ಗೊತ್ತು. ಕುಡ್ದು ಎಲ್ಲಿ ಬಡ್ದು ಬಂದಿಯಾ, ಎಲ್ಲಿ ಬಿದ್ದು ಎದ್ದು ಬಂದಿಯಾ, ಎಲ್ಲಿಗೆ ಹೋಗ್ದಿ ಯಾರಿಗೆ ಗೊತ್ತು ಹೋಗಂತೇನಲ್ಲ ಇರ್ಬೇಕ ಅನ್ಕೋತ ಸುಮ್ಮನೆ ಆಗ್ಬಿಡ್ತಾನೆ. ನೋಡ್ರಿ ಪಾರಕ್ಕೆಲ್ಲ ಹಾದಿ ಕಾಯಕತ್ತಾಳ ನೋಡ್ರಿ. ನೀ ಏನು ಮಾಡಿದ್ದೆ ಗಿರ್ಜಿ ಊಟಕ್ಕೆ? ರೊಟ್ಟಿ ಬ್ಯಾಳಿ ಮೆಂತೆ ಹಾಕಿ ಉದುರಾಗಿ ತಳಸಿದ್ನೆ ಶಾಂತಕ. ಆಮ್ಯಾಗ ಒಟ್ಟು ಒಗ್ಗರಣೆ ಅನ್ನ ತಂದೇನೆ. ಅರೇ ನಮ್ದು ನಿನ್ನೆದು ಮಾಡಿದ್ದು ಬಿರಿಯಾನಿದು ಉಳಿದಿತ್ತು, ಅದನ್ನೇ ಬಿಸಿದು ಮಾಡ್ಕೊಂಡು ಇಟ್ಕೊಂಡು ಬಂದಿದ್ದೀನಿ. ವಾ ಪಾತಿ, ಈ ನಮ್ನಿ ಬಿರಿಯಾನಿ ತಿಂತಿರಲ್ಲ ಹೊಟ್ಟೆ ಗ್ಯಾಸ್ ಆಗೋದಿಲ್ಲ ನೀವು ಹಾ? ಅರೇ ರೋಡಾದು ಬಿದ್ದಿದೆ ನಮ್ದುಗೆ, ಎಟ್ಟು ತಿಂದ್ರು ಏನೂ ಆಗೋದಿಲ್ಲ. ಇವ ನಮ್ಮ ಮನ್ಯಾಗ ಇದು ನಮ್ಮ ಸೊಸಿ ಅದೇನೇವ ಹಿಟ್ಟಿನ ಪಲ್ಲೆ ಚಪಾತಿ ಅದು ಮಾಡಿದ್ಲ, ಊಟದ್ರ ಜೊತೆಗೆ ಇದು ಕಾಳಿನ ಪಲ್ಲೆ ಮಾಡಿದ್ಲ, ಅದನ್ನ ಇಟ್ಕೊಂಡ್ಬಂದೇನೆ. ಅನ್ನ ಉಣ್ಣೋದು ಕಡಿಮೆ ಮಾಡೇನಿಲ್ಲ ಕಿರ್ಚಿ, ನಾನು ಮಧ್ಯಾಹ್ನ ಉಣ್ಣಕ್ಕೆ ಹೋಗುದಿಲ್ಲ ಈಗ ಮೊದ್ಲಿನಂಗೆ ಅನ್ನ. ಅಲ್ಲ ಶಾಂತಕ್ಕ, ಬರೋದು ಹೊತ್ತಾಗಿ ಬಂದು ಇನ್ನೂ ಮಾತು ಹಚ್ಕೊಂಡು ನಿಂತಿರಲ್ಲ. ಇಲ್ಲವಾ 1 ಮಿನಿಟ್ ರೊಟ್ಟಿ ಗಂಟೆ ಇಟ್ಟು ಬಂದ್ಬಿಡ್ತೇವೆ. ಆ ಕಡೆ ಹುಷಾರಿ ಗಿರ್ಜಿ, ನಾಯಿ ಬರ್ತತೆ ಅದ ಆ ಗಿಡಕ್ಕೆ ಕಟ್ಟಿಬಿಡ್ರಿ ಅಂದ್ರೆ ಚಿಂತಿರೋದಿಲ್ಲ. ನಾಯಿ ಬಂದ್ರು ತಗೊಂಡೋಗುದಿಲ್ಲ, ಗಿಡಕ್ಕೆ ಕಟ್ರಿ, ಗಿಡಕ್ಕೆ ಹೊಸು ನಾಯಿ ಬೆಂಕಿ ಹತ್ಲಿ ಗನ ಕಾಡ್ತಾವ ಇವತ್ತಾಗ. ಇರ್ಲಿ ಪಾಪ ಆದ್ರೂ ಅವಕ್ಕೆ ಕೂಳ ಯಾರು ಹಾಕ್ಬೇಕಲ್ಲ ಗಿರ್ಜಿ, ಹೌದಿಲ್ಲ? ಬಂತಂದ್ರೆ ಬಗಾನ ನೀವೊಂದು ಅರ್ಧ ರೊಟ್ಟಿ ನಾ ಒಂದು ಅರ್ಧ ರೊಟ್ಟಿ ಹಾಕನಂತ ಪಾಪ ತಿನ್ಲಿ. ಪಾತಿ ಮನ್ಯಾಗಂತರೂ ಬಿರಿಯಾನಿ ನಾಯಿಗೆ ಹಬ್ಬದ ಊಟ. ಅರೇ ನಮ್ದು ಹಡ್ಡಿದು ಎಲ್ಲ ನಾವು ನಾಯಿಗೆ ಹಾಕ್ತೀವಿ, ಪೀಸ್ಗೆ ತಿನ್ಬಿಟ್ಟು. ಪೀಸ್ ಮತ್ತೆ ಹಾಕಕ್ಕ ಬೇಕಲ್ಲ ಹಾಡ್ಬಿಟ್ಟು, ಮತ್ತೇನು ಎಲಬು ತಿಂತೀಯ ನಾಯಿಗಟ್ಟೆ ಕುತ್ಕೊಂಡಿಲ್ಲ? ಪರಕ ಎಲಿಗೊಂದು ಕಾಯಿ ಮಸ್ತ್ ಆಗ್ಯಾವ ಬಿಡ. ಹ್ಞೂನ್ಲೆ ಈ ಸಲ ಬದ್ನಿಕಾಯಿ ಚಲೋ ಆಗ್ಯಾವ. ಹೋಗೋತ್ನ ನಮ್ಗೊಂದೆರಡು ಬದ್ನಿಕಾಯಿ ಕೊಡ ಪರಕ, ಒಯ್ತೀವಿ. ಸಂಜೆ ಕೊಟ್ಟು ಬದ್ನಿಕಾಯಿ ಇದ್ದು ಬರ್ತಾ ಮಾಡ್ಕೊಂಡು ತಿಂತೇವಿ ಬಿಸಿ ರೊಟ್ಟ್ಯಾಗ. ವೈರೇವ ಶಾಂತಕ್ಕ ಏನಾಗದೈತಿ, ಅಷ್ಟು ಕೆಟ್ಟ ಚೆಲ್ತಿರ್ತೇವಿ, 2 ಬದ್ನಿಕಾಯಿ ಒಯ್ಯಕ್ಕೆ ಬೇಡ ಅಂತೇನ? ಒಯ್ರಿ ಎಲ್ಲಾರು ಒಂದು 4 ಬದ್ನಿಕಾಯಿ ಒಯ್ರಿ, ಭಾಳ ಒಯ್ಬೇಡ್ರಿ. ಅಲ್ಲ ಈ ಸಲ ಭಾಳ ಏನು ಉಳಿಯೋದಿಲ್ಲ, 4 ಒಯ್ರಿ. ಚಲೋ ಬಿಡ ಪರಕ್ಕ ನೀನು, ಯಾವ 4 ಒಯ್ ಅಂತಿ. ನಿನ್ನೆ ಇವರು ಕಮಲವಾರ ಹೊಲಕ್ಕೆ ಹಸೆ ಬಟಾಣಿ ಕೀಳಕ್ಕೆ ಹೋಗಿದ್ದೆ. ಯವ್ವ ಅಷ್ಟು ಬಟಾಣಿ ಕಿತ್ವಲ್ಲ, ಒಂದಿಷ್ಟು ಬಟಾಣಿ ಒಂದು ಬಗ್ಸಿ ಬಟಾಣಿಯಾರ ಕೊಡ್ಬೇಕಿ. ಯವ್ವ ಒಯ್ಬೇಡ ಯವ್ವ ತುಟ್ಟಿದಾವು, ಒಯ್ಬೇಡ ಅಂತಾಳ. ಏನೊಂದು 4 ಬಟಾಣಿ ಕೊಟ್ರಿ ಏನಾಗದೈತಿ, ಅಷ್ಟು ಕಾಯಿ ಹರಿದು ಚೆಲ್ತಿರ್ತಾಳೆ ಬಿಡಾಡಿ. ಅದಕ್ಕವ ಇನ್ನೇ ಮೀಕಿ ಹೊಲಕ್ಕೆ ಹೋಗ್ಬಾರ್ದು ಅಂತ ತೀರ್ಮಾನ ಮಾಡ್ಕೊಂಡ್ಬಿಟ್ಟೆನು ನಾ ಅಂತರು. ಅಯ್ಯೋ ಏನಾಗದೈತಿ, ಓಡಿಸ್ಕೊಟ್ಟು ಕಾಸಿದ್ರ ಹೌದಿಲ್ಲ? ಪಾತಿ ನಮ್ಮ ಹೊಲಕ್ಕೆ ಬರ್ತೀನಂದು ಪರಕರ ಹೊಲಕ್ಕೆ ಬಂದಾಳಲ್ಲ. ಪರಕ ನೀ ಹಿಂಗೆ ಮಾಡ್ತಿ ಅಂತ ನಾ ಅನ್ಕೊಂಡಿದ್ದಿಲ್ಲ ಬಿಡವ. ನಾ ಏನು ಮಾಡೇನೆ ರತ್ನಕ್ಕ, ನಾ ಏನು ಮಾಡೇನಿ? ಅಲ್ಲ ನಮ್ಮ ಹೊಲಕ್ಕೆ ಪಾತಿ ಬರ್ತೇನೆ ಅಂತ ಹೇಳಿದ್ಲ, ಆಕಿನ ಕರ್ಕೊಂಡು ನಿಮ್ಮ ಹೊಲಕ್ಕೆ ಬಂದಿರಲ್ಲ ನೀವು. ಯವ್ವ ನಾ ಏನು ಯಾರನ್ನು ಕೈ ಹಿಡ್ದೇನು ಕರ್ಕೊಂಡ್ ಬಂದಿಲ್ಲ. ಏನು ಗಿರ್ಜಿಗೆ ಹೇಳಿದ್ದೆ ಒಂದು ಇನ್ನೊಂದು ಆಳ ಸಿಕ್ಕರು ಕರ್ಕೊಂಬ ಅಂತೇಳಿ ಪಾತಿ ಕರ್ಕೊಂಡ್ ಬಂದಾಳಕ್ಕೆ. ಈಗ ರತ್ನಕ್ಕ ಅದು ಏನಾತಂದ್ರೆ ಅದು ಪಾತಿ ಹೊಲಕ್ಕೆ ಹೊಂಟಿದ್ಲ, ಎಲ್ಲಿ ಹೊಂಟಿಯ ಅಂತ ಹಂಗ ಮಾತಾಡ್ಕೋ ಅಂತ ನಮ್ಮ ಹೊಲಕ್ಕೆ ಬಂದ್ಲ ಏನ. ಇಲ್ಲಡ ಗಿರ್ಜಿ ಇಂತ ಮಳ್ಳಿ ಆಟ ಆಡಲ್ಲ ನನ್ನಂತೆಲ್ಲ ಆಡ್ಬೇಡ ನೀನು. ಅಲ್ರಿ ಏ ಪತಿಮಾ, ನೀನು ನಮ್ಮ ಹೊಲಕ್ಕೆ ಬರ್ತೀನಿ ಅಂತ ಕಿತ್ತ ಬಂದಿಯಲ್ಲ, ನೀ ಬರಲ್ಲ ಅಂದ್ರೆ ನಾ ಬೇರೆ ಯಾರಿಗಾರ ಹೇಳ್ತಿದ್ನಿ ಇಲ್ಲ? ಅಯ್ಯ ಅರೇ ನಮ್ದುಗೆ ನಿಮ್ದು ಹೊಲಕ್ಕೆ ಬರ್ತಾ ಇತ್ತು. ಅರೇ ನಿಮ್ದು ಚಾದು ಕೊಡೋದಿಲ್ಲ, ಚುಮ್ಮರಿದು ತಿನ್ನಕ್ಕೆ ಕೊಡೋದಿಲ್ಲ, ಏನು ಕೊಡೋದಿಲ್ಲ ನೀವು. ಅದಕ್ಕೆ ಪರಕ್ಕಂದು ಹೊಲಕ್ಕೆ ಬಂದಿದ್ದು. ಅರೆ ತಿನ್ನಕ್ಕೆ ಕೊಡಕ್ಕೆ ಏನು ಕೊಡೋದಿಲ್ಲ ಅಂದಮೇಲೆ ನಮ್ದುಗೆ ಏನು ಬರ್ತಾರೆ ನಿಮ್ದು ಹೊಲಕ್ಕೆ? ಅರೇ ನಿಮ್ದು ಹೊಲದಲ್ಲಿ ಎಷ್ಟು ಹರಿದ್ಬಿಟ್ರಿ, ಆಮೇಲೆ ಸ್ವಲ್ಪ ಕಾಳಿಗೆ ಕೇಳಿದ್ರೆ ಕೊಡೋದಿಲ್ಲ ನೀವು. ನೋಡುವ ಹೌದು ಬಿಡ ರತ್ನಕ್ಕ, ಹೊಲದಾಗ ಆಳು ಹರಿದಿರ್ತಾರಂದ್ರೆ ಒಂದು ಬಗ್ಸಿನಾರ ಕೊಟ್ಟು ಕಳಿಸ್ಬೇಕವ. ನೀ ಏನು ಕೊಡೋದಿಲ್ಲವ, ಹಸೆಕಾಯಿ ಹಾಕಿರೋದಿಲ್ಲ ನಿಮ್ಮ ಹೊಲದಾಗ. ಮತ್ತೆ ಒಂದು ಹಸೆಕಾಯಿ ಕೊಟ್ರೆ ನಮ್ಮ ಗಡಿಗೆ ಹಾಕವು ಬಂದು ಹರಿದಿದ್ದಕ್ಕೂ ಹೌದಿಲ್ಲ? ನೀ ಒಂದು ಕಾಯಿ ಮುಟ್ಟಿಸ್ಕೊಡೋದಿಲ್ಲ ಅವತ್ತಾಗ, ಚಾ ಕೊಡೋದಿಲ್ಲ ಏನಿಲ್ಲ, ಒಂದು ಚುಮ್ಮರಿ ಕೊಡ್ಸಲ್ಲ. ಪರಕ್ ಹಂಗಲ್ಲ, ಈಗ ಬಂದ್ಬಿಟ್ಲೆ ಚಾ ಕೊಡ್ತಿದ್ಲು, ಇವತ್ತು ನಮ್ದ ತಡ ಆತ್ ಬರೋದು. ಈಗ ಮಧ್ಯಾಹ್ನಕ್ಕೆ ಚಲೋತ್ತಂಗ ಚಾಪ ಇರ್ತೈತಿ, ಎಲಡಿಕೆ ಇರ್ತೈತಿ, ಸಂಜೆಗೂ ಚಾ ಎಲಿ ಅಡಿಕೆ ಚುಮ್ಮರಿ ಇವೆಲ್ಲ ಕೊಡ್ತಾಳ. ಪಗಾರ ಅಂತೂ ಏರಿ ಹತ್ತಿದ್ದಂಗೆ ಕೊಡ್ತಾಳ ಗೊತ್ತನ. ಬಾರಿ ಇದೆಯಾ ಬೆಂಡ್ಲಿ, ನಿಂದ ಎಲ್ಲ ಹುಕುಮ್ ನನಗೆ ಗೊತ್ತಿಲ್ಲ ಅಂತ ಮಾಡಿ ಏನ? ನಿಂದ ಎಲ್ಲ ಕಿಸಂಕುಳಿ ಪಾಪ ಕೆಲ್ಸಕ್ಕೆ ಬರೋದನ್ನೆಲ್ಲ ಹದ್ಗೆಡ್ಸಿ ಹೈದರಾಬಾದ್ ಮಾಡಿ ಹಡ್ಬಿಟ್ಟು ಹರಿಗಾಡಕ್ಕೆ ಹೋಗ್ಯಾನ. ನಿನಗೆ ಯಾರು ಬೇಕು ಅವ್ರ ಹೊಲಕ್ಕೆ ಅವ್ರನ್ನ ಕರ್ಕೊಂಡು ಹೋಗ್ಯಾನ. ಇನ್ನೇನು ನಮ್ಮ ಹೊಲಕ್ಕೆ ಕಾಲಿಟ್ಟೆ ಅಂದ್ರೆ ನೋಡು. ಅಯ್ಯ ಯಾರು ಬರ್ತಾರ ಹೋಗಯ್ಯವ ನಿನ್ನ ಹೊಲಕ್ಕೆ? ನಾವೇನು ಬರ್ಬೇಕಂತ ಕಾಯ್ಕೊಂಡು ಕುಂತಿಲ್ಲ, ನಿನ್ನ ಹೊಲದಾಗ ಮಾಡಕ್ಕೆ ನಮಗೂ ಇಷ್ಟನೂ ಇಲ್ಲ. ಹೋಗು
2 ದಿನ ಆದ್ರೂ ಪಗಾರ ಕೊಡೋದಿಲ್ಲ ನೀನ್ ನೆಟ್ಗ ಇನ್ನು ಎಷ್ಟು ಮಾತಾಡ್ತೀನಿ ನೀನು ಅಯ್ಯೋ ರತ್ನಕ್ಕ ಬಿಡ ಏವ ಬಿಡ ಬಿಡು ಹೋಲತ್ತಾಗ ಬಿಡ ರತ್ನಕ್ಕ ಬಿಡ ಕೈ ಬಿಡಲೇ ನಿನ್ ರಗತ್ತಾನ ಕುಡಿತೀನಿ ಈಗ ಏನಾರ ಕೈ ಬಿಡ್ಲಿಲ್ಲ ಅಂದ್ರ ಊರ್ ಬೆಂಡ್ಲಿ ನನ್ನಂತ ಬ್ಯೂಟಿಫುಲ್ ಫಿಗರ್ ಮೇಲೆ ಕೈ ಮಾಡ್ತೀಯನ ಎಷ್ಟಿರ್ಬೇಕು ನಿನಗೆ ಸೊಕ್ಕ ನಿನ್ ಹೊಲಕ್ಕೆ ಯಾ ನಾಯಿ ಬರ್ತೈತಿ ಹೋಗೋಗ ಇವತ್ತ ಹೇಳಕತ್ತೇನ್ ಕೇಳ ನಿನ್ ಹೊಲಕ್ಕಿನ ಕಾಲಿಟ್ನಂದ್ರ ಹರ್ದಿದ್ ಎಕಡ ತಗೊಂಡ್ ಹೊಡಿ ನನ್ನ ಏನ ನೀನೇನಾರ ನಾ ಇದ್ದಲ್ಲಿ ಬಂದಿ ಮತ್ ನಾ ಹೊಡಿತೇನೆ ನಿನ್ನ ನಿನ್ನ ಕರಿತಾರ ಹೋಗ ನೀನು ಬರ್ತೇನೆ ಅಂತೇಳಿ ನಾಟಕ ಮಾಡಿ ಇತ್ತಾಗ ಬಂದಿಯೇನ ಚುಮ್ಮರಿ ಚಾ ಆಶಕ್ಕ ಇನ್ನೇನು ನಮ್ಮ ಹೊಲಕ್ಕೆ ಬರ್ಬೇಡ್ರೆ ನೀವ್ಯಾರು ಅಯ್ಯೋ ಜಗಳ ಮಾಡ್ಕೊಂಡು ಹೋದ್ಲಲ್ಲೇ ಶಾಂತಕ್ಕ ಸೊಕ್ಕ ಭಾಳ ಐತಕಿ ಊರ್ ಬೆಂಡ್ಲಿಗೆ ಏನ ನೋಡ್ತಿರ್ಬೇಕಾರ ಯಾವಾರ ದನ ಹೋಗಿಸಿ ಅದೆಲ್ಲ ಏನು ಹಚ್ಚಾಳಲ್ಲ ಎಲ್ಲ ಹಾಳ ಮಾಡಿಸ್ತೇನೆ ಬಿಡವ ಕಷ್ಟಪಟ್ಟು ಬೆಳೆದಿರ್ತಾವ ಓಲೆತ್ತಾಗ ಸುಮ್ಮನಿರಲಿ ಎಷ್ಟು ತಿಂದಿರ್ಬೇಕು ಶಾಂತಕ್ಕ ನನಗೂ ಹೊಡಕ್ ಬಂದ ಅವಳ ನೀವೆಲ್ಲಾರು ಇದ್ರಿ ಅಂತ ಬಿಟ್ಟೆ ನಿಕ್ಕಿನಿಲ್ಲ ಅಂದ್ರೆ ರಗತಾನ ಕುಡಿತಿದ್ದೇಕಿದೆ ಹೋಲ್ ಬಿಡೆಯವ ಹೋಲೆತ್ತಾಗ ಪರಕ ಹೊಸ ನೀರು ಕೊಡವಾಕಿನ ಕರ್ಕೊಂಡೋಗಿ ನಾವು ಒಳಗಡೆ ಕೇಳ್ತೇವಿ ಗಿರ್ಜಿ ನೀರು ಕುಡ್ದೆ ಬಾ ಬಡ ಬಡ ಕೆಲಸ ಮುಗಿಸಿ ಹೋಗೋಣಂತ